study purpose, gather some knowledge, try to know the pain and difficulties of the poor people. Don't go to the rich houses, go to the poor houses. Try to know the pain and difficulties of those people and then inculcate those values. For welcoming together and wishing our students all the best on behalf of our proud alumnus, can study address, wish our students, yaradru obbaru nama vidyarthigalige. My dear lecturer, lecturers, my dear colleagues, student fraternity, it's a great pleasure for us to be in this campus today. Of course, we are entering this campus as an alumni after 35 years. Of course, after 33 years. Friends, we too were in NSS and we had a great experience being a part of this institution. Dear students, take this opportunity to be a good students, good citizens of this country, and do remember to be a part of this institution all over your life. Thank you, friends. ಸತ್ಯಪಾಕ ಬಂದದವರೇ, ನನ್ನ ಸಹಪಾಠಿಗಳೇ, ನಮ್ಮ ಮಿಲಾಗಸ್ನ ವಿದ್ಯಾರ್ಥಿಗಳೇ, ಮುಖ್ಯ ವಿಷಯ ಇವತ್ತು ಸ್ವಚ್ಛ ಭಾರತದ ಬಗ್ಗೆ ನಾವು ಮಾತಾಡ್ತಾ ಇದ್ದೇವೆ. ಸ್ವಚ್ಛ ಭಾರತ ಅಂದರೆ ನಮ್ಮನ್ನು ನಾವೇ ಮೊದಲು ಸ್ವಚ್ಛ ಮಾಡಿಕೊಂಡ್ರೇ ಭಾರತ ಸ್ವಚ್ಛ ಆಗುತ್ತೆ. ಪ್ರತಿಯೊಬ್ಬರು ಅದನ್ನು ತಿಳ್ಕೊಳ್ಬೇಕಾದಂಥ ವಿಷಯ. ಮತ್ತೊಂದು ವಿಷಯ ಏನಂತ ಪ್ರಿನ್ಸಿಪಲ್ಗೆ ಹೇಳಿದರು, ಮನೆ ಮನೆಗೆ ಹೋಗಿ ಟಾಯ್ಲೆಟ್ ಅಲ್ಲಿ ನೋಡಿ. ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಒಂದು ಫಾರ್ಮಸ್ಯೂಟಿಕಲ್ಗೆ ಇದು ಕೊಡೋದಾದರೆ, ಸರ್ಟಿಫಿಕೇಟ್ ಕೊಡೋದಾದರೆ, ಮೊದಲು ಆ ಫಾರ್ಮಸ್ಯೂಟಿಕಲ್ನ ಟಾಯ್ಲೆಟನ್ನೇ ಅವರು ಹೋಗಿ ಚೆಕ್ ಮಾಡು, ಅದು ಸರಿ ಇದ್ರೇ ಮತ್ತೆಲ್ಲ ಸರಿ ಇದೆ ಅಂತ ಅರ್ಥ. ಅದನ್ನು ನೀವು ಏನು ಇವತ್ತು ನಿಮ್ಮ ಉದ್ದೇಶ ಇಟ್ಕೊಂಡಿದ್ದೀರಿ, ಮನೆ ಮನೆಗೆ ಹೋಗಿ ಟಾಯ್ಲೆಟನ್ನು ನೋಡಿದಾಗ ಕ್ಲೀನ್ ಆಗಬೇಕು, ನೋಡೋದು ಮುಖ್ಯ ಅಲ್ಲ, ಅವರಿಗೆ ಅಡ್ವೈಸ್ ಮಾಡೋದು ಮುಖ್ಯ. ಸ್ವಚ್ಛ ಭಾರತದ ಉದ್ದೇಶ ಎಂತ ಉಂಟು ಅದನ್ನು ಫುಲ್ಫಿಲ್ ಮಾಡಿ, ಎಲ್ಲರಿಗೆ ಸಹಕಾರ ಮಾಡಿ ಅಂತ ಹೇಳೋದೇ ನಮ್ಮ ಮುಖ್ಯ ಉದ್ದೇಶ. ಧನ್ಯವಾದಗಳು. ನಮ್ಮ ಕಾಲೇಜಿನ ಹೆಮ್ಮೆಯ ವಿದ್ಯಾರ್ಥಿಗಳಲ್ಲಿ ಸೇರಿದ್ದಾರೆ. ಬಹುಶಃ ನಮ್ಮ ವಿದ್ಯಾರ್ಥಿಗಳಿಗೆ ಒಂದು ಸ್ಫೂರ್ತಿ. ನಾನು ಅವ್ರಿಗೆ ಹೇಳ್ತಾ ಇದ್ದೆ, 35 ವರ್ಷ ಆದಮೇಲೆ ನೀವು ಹೇಗಿರ್ತೀರಿ, ಮಕ್ಕಳೊಟ್ಟಿಗೆ ಹೆಂಡತಿಯೊಟ್ಟಿಗೋ ಅಥವಾ ಪೇರೆಂಟ್ಸ್ ಒಟ್ಟಿಗೋ ಮತ್ತೆ ಬರುವಂಥ ಅವಕಾಶ ನಿಮಗಿದೆ, ಇದನ್ನು ನೋಡಿ ಕಲ್ತ್ಕೊಂಡು ಅನ್ನೋ ಮಾತನ್ನು ಹೇಳ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ನಮ್ಮ ವಿದ್ಯಾರ್ಥಿಗಳು, ನಮ್ಮೆಲ್ಲ ಹಳೆ ವಿದ್ಯಾರ್ಥಿಗಳಿಗೆ ಜೋರಾಗಿ ಚಪ್ಪಾಳೆ ತಟ್ಟಿ ಅವರು ನಮಗೆ ಥ್ಯಾಂಕ್ ಯು ವೆರಿ ಮಚ್. ಥ್ಯಾಂಕ್ ಯು ಪ್ರಿನ್ಸಿಪಲ್ ಸರ್, ಆ್ಯಂಡ್ ಥ್ಯಾಂಕ್ ಯು ಆಲ್ ಅವರ್ ಪ್ರೌಡ್ ಆಲಮ್ನಸ್. ಥ್ಯಾಂಕ್ ಯು ವೆರಿ ಮಚ್.
all of you today's our program. I invite honorable principal of the college, Dr. Jinsin Talba, professors and all my dear colleagues. Now, I want to give a small introduction about me. I am Mrs. Jyoti Bhatt, studied in this college 5 years in the year 1981-85. And I am working in Andhra Bank, Panaji, Goa. And my husband is working in Karnataka Bank. And I got one daughter who has done her B.Tech in NITK Suratkar. And after that, PGDM, IIM, Kozhikode. This is my introduction. Now I want to start how we met all our friends 1981-85 batches. After finishing 85 in our graduation, all the students, we moved away. After that, no sign of anyone, because in those days there is no cell phones, nothing, no communication at all. We don't know who are, where they went, what happened, nothing we know. But we are still remembering our friends. After recently, 6 months back, my friend Roshni was. She found me in Facebook. After that, we started searching everyone. After that, Jane, Jovita, Mela, like that, we all of us came to know. And what we thought, we will create one group in WhatsApp. So that we created one group in WhatsApp, only with 5 ladies. Then, when we exchange our pics, we look like same what we are in 33 years back. Then we have to give one name to the group, no? So I thought of, as we are looking same what we are there in out of 33 years back, I thought of giving our group name Sweet 16. So now our WhatsApp group name is Sweet 16 1985. After that, we started collecting each and every friends. Even we came to know about Ramesh Shetty. He gave so many other friends' numbers. Like that, we added everybody in the group. Now we are 37 members, 1985 batch. 35 students, we are there in the out of 60. So we are very, very happy to be create the group. After creating the group, we thought of one small get-together. And we are still remembering our Nilakris College every time, all these years, because we got excellent education from this college with excellent professors. So we thought of creating one get-together, small get-together. Then afterwards, all our friends suggested that, why can't we honor our professors? We said, yes, okay, that is our pleasure to honor our professors. Then we thought of honoring all our ex-professors. Then here nobody is there to how we have to create that, how we have to start the event. Then Jovita, she is the main part of this event. Jovita, please give her a big hand. Because of her only know this program. And she came to the college and she requested the principal. And I am very thankful to our principal sir, because of your cooperation only, we are able to do this today's event. So I welcome you all for this event. Now, I request everybody for 1 minute homage to our departed sir. Some lecturers expired, and one of our friend James Prasta, he was sit for them 1 minute silence. Now we are going to start the program. We are starting the program by prayer song. I request Jovita, Jane, Roshni, Matthew for a prayer song and myself. Yalla kaladodu, yalla periyodu, deva. Thank you.
today's event, Dr. Principal of our college, Dr. Vincent Padwa. Please come to the dais. Jovita, please. Now I will call President of Alumni, Mr. Salvador. Shobha, please come to the dais. Now I will invite Secretary of our Alumni, Mrs. Sophia Dias, from Mahodai. Now I will call President Mrs. Jokim, Mr. Jokim from Ramishetty. Before the start of this program, thanks for making me the president of today's program. But I think today the senior most teacher is here, Professor Deenda Shetty, I think, among you. I request you to take the seat of the president, please. Please, please. ಅಧ್ಯಕ್ಷರಾದ ಶೆಟ್ಟರೆ, ನಮ್ಮ ಪ್ರಾಧ್ಯಾಪಕರು, ಈ ಕಾಲೇಜಿನ ಪ್ರಸ್ತುತ ಪ್ರಿನ್ಸಿಪಲ್ ಡಾಕ್ಟರ್ ವಿನ್ಸೆಂಟ್ ಪಡವಾರವರೇ, ರೆವರೆಂಡ್ ಫಾದರ್ ಲಾರೆನ್ಸ್ ಸಲ್ವಡೋರ್, ನಮ್ಮ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾಗಿರುವ ಸಲ್ವಡೋರ್ ಅವರೇ, ಹಳೆಯ ಸಂಘದ ಸೆಕ್ರೆಟರಿ ಮಿಸ್ ಸೋಫಿಯಾ ಡಯಸ್ ಅವರು, ಮತ್ತು ಟ್ರೆಸರರ್ ಮಿಸ್ಟರ್ ಜೋಕಿಂದ್ ಅವರೇ, ಹಾಗೂ ನಮ್ಮ ಪ್ರಾಧ್ಯಾಪಕ ಬಂದಿದ್ದವರೇ, ನನ್ನ ಸಹಪಾಠಿಗಳೇ, ಇವತ್ತು ನಾವೆಲ್ಲರೂ ಒಟ್ಟಾಗಿದ್ದು ಬಹಳ ಸಂಭ್ರಮ, ನಮಗೆ ಒಂದು ಹಬ್ಬದ ಥರ ಆಗ್ತದೆ. ನನ್ನ ಒಬ್ಬ ಕ್ಲಾಸ್ಮೇಟ್ ಹೇಳಿದ್ರು, ಮೊದಲೇ ನನಗೆ ಇಷ್ಟು ಖುಷಿ ಆಗಿರಲಿಲ್ಲ, ಈಗ ನನಗೆ ಅಷ್ಟು ಖುಷಿ ಆಗಿರಲಿಲ್ಲ. ಒಂದು ತಿಂಗಳಿಂದ ಜೋವಿತಾ, ರೋಶ್ನಿ, ಜೆ, ಮೆಲ, ಶಾರದಾ ಎಲ್ಲ ಈ ಪ್ರೋಗ್ರಾಮ್ಗಳಲ್ಲಿ ನಾವೆಲ್ಲ ತಯಾರಿ ಮಾಡ್ತೇವೆ. ಎಲ್ಲರನ್ನು ಕೋಆರ್ಡಿನೇಟ್ ಮಾಡೋದಂದರೆ ಅಷ್ಟು ಸುಲಭ ಅಲ್ಲ, ನಾವು ಒಬ್ಬರೊಬ್ಬರು ಒಂದೊಂದು ಊರಲ್ಲಿ ಇದ್ದೇವೆ. ಹೇಗೆ ಕೋಆರ್ಡಿನೇಟ್ ಮಾಡೋದು, ಏನು ಮಾಡೋದು, ಏನು ಪ್ರೋಗ್ರಾಮ್ ಮಾಡೋದು, ಯಾವ ಥರ ಇದು ಮಾಡೋದು ಏನೂ ಗೊತ್ತಾಗ್ತಿರಲಿಲ್ಲ. ಜ್ಯೋತಿ, ಜೋವಿತಾ, ನಮ್ಮ ಪ್ರಿನ್ಸಿಪಾಲ್ ಸಹಕಾರ ಇದರಲ್ಲಿ ತುಂಬ ಇದೆ. ನಾವು ಹೆಣ್ಸಿಗಿಂತ ಜಾಸ್ತಿ ಅವರು ನಮಗೆ ಸಪೋರ್ಟ್ ಮಾಡಿದ್ದಾರೆ. ನಾವು ಹೇಗೆ ಎಂಟ್ರಿ ಮಾಡಿದ್ದೇವೋ ದೊಡ್ಡ ಬೋರ್ಡೇ ಹಾಕಿಟ್ಟಿದ್ದಾರೆ, ವೆಲ್ಕಮ್ 1985 ಬ್ಯಾಚ್ ಅಂತ. ಅದನ್ನು ನೋಡಿ ನಮಗೆ ಎಷ್ಟು ಖುಷಿಯಾಗಿದೆ ಅಂದರೆ, ಕಣ್ಣಲ್ಲಿ ಒಂಥರ ಆನಂದ ಬಾಷ್ಪ ಬರ್ತಾ ಇತ್ತು. ನಾವು ಕಾಲೇಜ್ ಬಿಟ್ಟಮೇಲೆ ನಮಗೆ ಹೆಚ್ಚಿನ ಮೊದಲೇ ಸಲ ನಾವು ಕಾಲೇಜ್ ಕಂಪನಿಗೆ ಬರ್ತದೆ ಇದ್ದೇವೇನೋ, ಅದರರ್ಥ ಹೀಗಲ್ಲ, ನಮಗೆ ಕಾಲೇಜ್ ಮೇಲೆ ಪ್ರೀತಿ ಇಲ್ಲ ಆ ಥರ ಅಲ್ಲ, ನಮ್ಮ ನಮ್ಮ ಇದರಲ್ಲಿ ನಾವು ಬಿಜಿ ಆಗಿತ್ತು. ಮತ್ತು ಇಲ್ಲಿ ನಮಗೆ ಇದು ದಾರಿ ಬರುವ ದಾರಿ ಅಂದರೆ ಅದು ಕರಿಯರ್ ಅದು ಇರಲಿಲ್ಲ, ಜೋಗಿನ ಮುಖಾಂತರ ನಮಗೆ ಇದು ಅವಕಾಶ ಸಿಕ್ತು. ನಮಗೆ ಈಗ ನಾವು ಹೇಗೆ ಇದನ್ನು ಮಾಡಿ ಹೇಗೆ ನಾವು ಇದನ್ನು ಇದು ಮಾಡಿದ್ದೇವೆ ಅಂತೇಳಿ ಜ್ಯೋತಿ ಎಲ್ಲ ವಿವರವಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ನಮ್ಮ ಕಾಲದ ಆವಾಗ 33 ವರ್ಷದ ಹಿಂದೆ ಪರಿಸ್ಥಿತಿ ಮತ್ತು ಈಗಿನ ಪರಿಸ್ಥಿತಿ ತುಂಬ ಡಿಫ್ರೆಂಟ್ ಉಂಟು. ಆವಾಗ ಟ್ರಾನ್ಸ್ಪೋರ್ಟ್ನೇದು ಪ್ರಾಬ್ಲಮ್ ಇತ್ತು, ಕಮ್ಯುನಿಕೇಷನ್ ಗ್ಯಾಪ್ ಇತ್ತು, ಮೊಬೈಲ್ ಇರಲಿಲ್ಲ, ಈಗಿನ ಥರ ಇಂಟರ್ನೆಟ್ ಇಮೇಲ್ ಯಾವುದೂ ಇರಲಿಲ್ಲ. ನಾವು ಪ್ರತಿಯೊಬ್ಬರು ಕೃಷಿ ಪ್ರಧಾನ ಕುಟುಂಬದಿಂದ ಬಂದವರು, ಎಲ್ಲರೂ ನಮ್ಮ ನಮ್ಮ ಕಷ್ಟದಲ್ಲಿ ಕಾಲೇಜಿಗೆ ಬಂದು ಕಲಿತು ನಮ್ಮ ನಮ್ಮ ದಾರಿಯಲ್ಲಿ ಸುಖದ ಕಷ್ಟ ನಮ್ಮ ನಮ್ಮ ದಾರಿ ನಾವೇ ಹಿಡ್ಕೊಂಡು ಈಗ ಎಲ್ಲರೂ ಸಂತೋಷದಲ್ಲಿದ್ದೇವೆ. ಅದರ ಪ್ರತೀಕವೇ ನಾವು ಇಷ್ಟು ಮಂದಿ ಇಲ್ಲಿ ಹೊರತದ್ದು. ಜ್ಯೋತಿ ಈಗ ಹೇಳಿದಾಗೆ ಇವರು ಫೇಸ್ಬುಕ್ಕಲ್ಲಿ 5 ಜನ ಇವರು ಒಟ್ಟಾದರು, ಸ್ವೀಟ್ 16 ಅಂತ ಹೆಸರಿಟ್ಟರು. ಅಂದರೆ ಒಬ್ಬರಿಗೆ ಒಬ್ಬರು ಸಿಕ್ಕಿದಾಗ ಅವರಿಗೆ ಹೀಗೆ ಗೊತ್ತಂದರೆ ಅವ್ರು 16 ವರ್ಷದ ಹುಡುಗಿಯರಾಗೇ ಕಾಣ್ತಾ ಇದ್ರಂತೆ, ಆ ಟೆನ್ಷನ್ದಾಗಿ ಅವರು ಸ್ವೀಟ್ 16 ಅಂತ ಹೆಸರಿಟ್ಟರಂತೆ. ಸೊ ನಾನು ಜ್ಯೋತಿಯಲ್ಲಿ ಮಾತಾಡಿದೆ,
ನಾವೇಕೆ ಒಂದು ಗ್ರೂಪ್ ಮಾಡಬಾರ್ದು, ಒಟ್ಟಾಗಬಾರ್ದು, ಗೆಟ್ ಟುಗೆದರ್ ಯಾಕೆ ಮಾಡಬಾರ್ದು? ಆವಾಗ ನಮ್ಮದು ಯಾವ ಥರ ಅಂತೇಳಿ, ನಮ್ಮದು ಆಲ್ರೆಡಿ ಗ್ರೂಪ್ ಇದೆ ಸ್ವೀಟ್ 16 ಅಂತೇಳಿ. ಆವಾಗ ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳಿದ್ರು ಅದರ ಆಬ್ಜೆಕ್ಟ್ ಏನಾಯ್ತು ಇರುತ್ತೆ. ಮೊದಲು ನಾವೆಲ್ಲ ಆಬ್ಜೆಕ್ಟ್ ಬಗ್ಗೆ ಮಾತಾಡ್ಕೊಂಡಿದ್ದೀವಿ. ಈಗ ಆಬ್ಜೆಕ್ಟ್ ಅಂತ ಇರುವ ನಾನ್ ಪೊಲಿಟಿಕಲ್ ನಾನ್ ರಿಲಿಜನ್ ಇಸೋ ಇರುವ ಒಳ್ಳೊಳ್ಳೆ ವಿಚಾರಗಳನ್ನು ನಾವು ವಿನಿಮಯ ಮಾಡಿಕೊಡುವ, ಏನಾದರೂ ಹೊಸ ವಿಚಾರ ಇದ್ರೆ, ಒಂದು ಉಪಕಾರ ಆಗುವಂಥ ವಿಚಾರ ಇದ್ರೆ ನಾವು ಶೇರ್ ಮಾಡಿಕೊಳ್ಳುವ ಅನ್ನೋ ವಿಚಾರದಲ್ಲಿ ನಾವೆಲ್ಲ ಶೇರ್ ಈಗ ಮಾಡ್ತಾ ಇದ್ದೇವೆ. ಈಗ ನಮ್ಮ ಇದ್ರೆ 35-37 ಜನ ಈಗ ಮೆಂಬರ್ ಆಗಿದ್ದೇವೆ. ಒಂದು ಎರಡು ಬಾಳೆ ಹರಡು ಅನ್ನುವ ಮೊದಲನೇ ಪಾಠದಿಂದ ಹಿಡಿದು ಈಗಿನ ಲೇಟೆಸ್ಟ್ ಎಲ್ಲ ವಿಚಾರ ನಾವು ವಿನಿಮಯ ಮಾಡಿಕೊಳ್ತಾ ಇದ್ದೇವೆ. ನಮ್ಮ ಕಾಲೇಜ್ ಇಷ್ಟು ನಾವು ನಮ್ಮ ಗ್ರೂಪಲ್ಲಿ ಮಾತಾಡುವಾಗ ನಮ್ಮ ಕಾಲೇಜಲ್ಲಿ ನಮ್ಮ ಅನುಭವ ಏನಿತ್ತು, ಲೆಕ್ಚರ್ಸ್ ಬಗ್ಗೆ ನಮ್ಮ ಒಂದು ಗೌರವ ಏನಿತ್ತು ಅದನ್ನೆಲ್ಲ ಶೇರ್ ಮಾಡಿಕೊಳ್ತಾ ಇದ್ದೇವೆ. ನಮ್ಮ ಹಿಂದಿನ ಪರಿಸ್ಥಿತಿ ಈಗಿನ ಪರಿಸ್ಥಿತಿ ಎಲ್ಲ ಇದಾಗಿದೆ, ಅದನ್ನೆಲ್ಲ ಡಿಸ್ಕಸ್ ಮಾಡಿಕೊಳ್ತಾ ಒಳ್ಳೆ ವಿಚಾರಗಳನ್ನು ವಿನಿಮಯ ಮಾಡಿಕೊಳ್ತಾ ಇದ್ದೇವೆ. ಒಬ್ಬ ನಮ್ಮ 85 ಬ್ಯಾಚಿನ ಒಬ್ಬಳು ಒಂದು ಚಿತ್ರಕಲಾವಿದೆ, ಆದರೆ ಮತ್ತೊಬ್ಬಳ ಮಗ ಒಳ್ಳೆಯ ಸಂಗೀತಗಾರ, ಹೀಗೆ ಒಂದೊಂದು ನಮ್ಮ ವಿಚಾರ ವಿನಿಮಯ ಮಾಡಿಕೊಂಡು ಎಲ್ಲರಿಗೂ ದೂರದಲ್ಲಿ ಇದ್ದರೂ ಹ್ಯಾಂಡ್ಸ್ ಅಪ್ ಅಂತ ತೋರಿಸಿ ಎಲ್ಲರಿಗೂ ನಾವು ಸಪೋರ್ಟ್ ಮಾಡ್ತಾ ಇದ್ದೇವೆ. ನಮ್ಮ ತಂದೆ ತಾಯಂದಿರು ನಮಗೆ ವಿದ್ಯಾವಂತರಾಗಿ ನೀವು ಜೀವನದಲ್ಲಿ ಬಲಿಷ್ಠರಾಗಿ ಅಂತೇಳಿ ನಮಗೆ ವಿದ್ಯಾಭ್ಯಾಸ ಕೊಟ್ಟಿದ್ರು. ಆದರೆ ಅದಕ್ಕೆ ನಮ್ಮ ಎಲ್ಲದಕ್ಕೂ ಸಪೋರ್ಟ್ ಮಾಡಿದ್ರು ನಮ್ಮ ಪ್ರಾಧ್ಯಾಪಕ ಬಂದ. ಒಂದು ಗಿಡವನ್ನು ನೆಡಬಹುದು, ಅದಕ್ಕೆ ಬೇಕಾದ ಗೊಬ್ಬರ ಹಾಕಿದ್ರೆ ಮರ ಅದು ಬಲಿಷ್ಠವಾಗೋದು. Good morning everybody, respected my dear senior retired teachers of this renowned college, because of whom this college has a name today, not because of me, not because of those who are working now, because of these esteemed teachers the Milagris College has a name. I think you would agree with me. And the senior most professor Dinda Shetty is here adorning the seat of the president of this program, the president of the Alumni Association and the office bearers and the friends of Sweet 16 1985 outgoing BCom batch. I don't have words to express my happiness today. For some reasons, I think we are making a beginning. I profusely thank Jovita and her friends for taking up this Herculean task, I would say Sisyphean task, to bring this very, very well acclaimed, very, very famous figures of the society who are the alumni of this college. Thank you so much. I think this is the fruit of a meeting that we had outside. One day I called the alumni, with the help of the alumni president and office bearers, and I also called the retired teachers, and we discussed about our alumni gathering and what we could do for more than 1.5 hours. And they said, yes, Jovita that day said, I am going to bring my classmates here to this college. And I think you are here. I thank each and every one of you for coming over here. As Mr. Suresh said, some of you maybe are coming for the first time after your graduation. Maybe you might have come to collect your marks card, TC. After that, you might be coming for the first time. There are reasons. There are reasons for us not to come to the college. Sometimes we feel, are we welcomed here? Who knows us? Friends, you don't thank me for organizing this program. This is your right to come to this college. This is rightfully you have come back to the college. You need not ask the permission of the principal for this. I have not done anything. Just I am feeling happy
with you and feeling happy for you. I asked some of the senior teachers, how were these 1985, I just had joined the college then that year, how were these students in the class? They said, no noise at all. Then I started wondering, when these beautiful faces are there inside the classroom, when these beautiful girls are there inside the classroom, who will make noise? Right? No boys will make noise. And no doubt, I wouldn't wonder for keeping this name, Sweet 16, 1985 batch. College is growing. You have seen, I mean, the growth of the college. There are new buildings, there are new students. But the growth, I would say, you know, there are retired teachers. Your sacrifice, you know, to this college. I would, as a principal, every day as I enter into this campus, I remember the retired teachers. Not because of me, not because of the teachers, those who are teaching now. It is because of you. Other day I was talking to one of the teachers. What was here? What facility was there? As Suresh sir said, what facility did these teachers have? We now, the staff members, have chairs, computers, nice tables, a fan revolving over our head. I don't think they had that facility. Now, we teachers, if you want some information, we go to Google the information. But I have seen these teachers, once I joined the college, I had seen Mahalakshmi madam, Ramchandra sir, Hilda madam, Peter sir, going to the library, sitting for hours together, and turning the pages of the books, big hefty books, and gathering the knowledge and passing it over to you. You are lucky ones. You are lucky ones. What do we do now? Just before 5 minutes, we Google the information and go to the class and vomit that. But we forget that our students know much ahead, have known much ahead of, they gathered that information much ahead of us. But you were lucky to have these wonderful teachers. I know. Mahalakshmi madam's class, Hilda madam's class, Peter sir's class, everyone's, Ramchandra's class. Even today, the students remember. I don't know whether they remember my classes. But now if you go, if you ask the students, if you ask the old students, they will remember you. And that's why teachers are here. 1985 batch remembers you, and that is why you are here. I'm not going to make a long speech. I'm very happy on behalf of the management. I thank you profusely. I know that you are coming together every year, right? That's what Javita told me, but not here in Kiriyuru, I think, every year. But now, every year, come here. Whatever you want to do or have, enjoy, this is your college, you can do that. There are no limits. There are no limits. There are no boundaries. You can come at any time. This hall or this campus will always welcome you. On behalf of the management, I thank you profusely. The college has to grow. I don't place any demands. I don't place any demands. I have not, or you have not come to listen for the demands here, but the college has to grow. Your help, not by, you know, donating money, but your suggestions will definitely help me, strengthen me in steering this college. The retired professors always come. They have started to come back and they give me very good, valid suggestions. If not, they bless me and go. And that is the strength for me. I thank you profusely. Thank you very much. Thanks for this wonderful opportunity. Thank you. As an old man, I have been invited to stage. At least you have respected my age. At least I am happy about that. I am also glad I have come to this gathering. I have been invited thrice by Mrs. Sharda. I do not know her. I remember very few faces here. Still, they honored me. I am glad about that. I hope we will conduct this type of gathering every now and then. We hope to attend it and then participate with you. Thank you. What we are today. We are grateful to you and proud of you. This day is marked with the great joy and togetherness of our 33 years old Milagrian family 1985 combat. It's a memorable day for us. Let's put a round of applause to our professors.
So with immense joy and pleasure, I now request Dinesh Pudran to come forward and facilitate Mr. Dindas Shetty.
time, but I know I truly love him. I'm singing a song, hoping he'll be back when he sees my heart goes sha-la-la, sha-la-la in the morning, sha-la-la-la, sha-la-la in the sunshine, sha-la-la-la, sha-la-la in the evening. Like crying, sing along maybe once, maybe twice, let's try it together. Some pretty no one knows in return, and you'll be happy. Shall we sing a song? Listen to your heart, it is singing. My heart goes shout. Doing post-graduation in journalism and mass communication. He is a great singer, musician, and he plays flute, melodica, and guitar together. And my husband, he's taken VRS, and he has a small studio set up at home only, and recording religious media. He is in the media. Thank you. Thank you.
wanted to get acquainted with the dancers who put the present students to shame, I must say. They should have been here, because this is 15 plus 18, 33 years they were students here, Jovita and Roshni, and they performed so well. Let us appreciate by giving their large round of applause. They have kept themselves slim and trim, maintained health, and therefore they can dance. And that is the health index. I want to congratulate the 1985 batch. First, thank them for choosing our institution for their education. I believe they did their BCom here, right? BCom in 1985. And you are so happy that you, at some point of time, when you were teenagers or adolescents, youngsters, you were a part of this institution. Institution was growing, you too were growing. Today the institution is 52 years old. You deduct 33 years, so institution was also very young. And that was unique, that you were a part of this great institution 33 years ago. And you are not forgotten, rather you want to come back and reconnect with the institution. I am told you have invited your own staff members, now they are retired, and you honored them. I missed it because, being a Sunday, this is the third function I am attending after 8 o'clock mass. We have a training program for the ward representatives in our Milagres Kannada Medium High School. Then just now I attended a training program for the leaders in Catholic Sabha, organized by Catholic Sabha. And now when I came, some of the things I missed. I asked the principal whether some description of this 1985 batch I would get. He said it is already over. So I do not know the unique features of this batch. Nevertheless, I am happy that you have remembered your alma mater and you want to come back. Keep doing it periodically, every now and then. The person who sang before this dance, she said she was married 29 years ago, and she is a mother, and her children have finished their education, and perhaps they are employed. I am glad this institution has done you immense good. This institution has shown you the path to greatness, and you have come up in life. Because you are a part of this institution, you have grown. And when you grow and bloom and shine, the credit some way goes to the institution and people who trained you, who laid the strongest foundation when you were a student of this great institution. I wish you good luck, and let all the bright things happen to you in your life. You have already achieved success, you are achievers. Let it continue unabated. And in some way the credit goes to the institution. I am grateful to you for remembering your student days, and you have the desire to reconnect yourself with this institution. We are trying our best that the institution remains always relevant and it grows from strength to strength. We have a young, dynamic principal, very resourceful, talented, multifaceted personality, and whatever suggestions, contribution you want to make, we will welcome it with
in all openness, open heart and open mind. Feel free to give any suggestions as to how this institution should grow and what direction this institution should take. So I wish you all the very best. Thank you once again for choosing to come back. Is this the first reunion after your student days, or were you here before? First. So that deserves a large round of applause. So you have shown that it is possible to come back, whatever be the number of years, and may this provide inspiration to other batches. And we want you to come back and reconnect with the institution and the present team, and it will be beneficial to the institution and the student body. I wish you all the very best, good luck, and God bless. This is the song sang by famous Jagjit Singh that I want to sing. Actually, I am not a professional singer, but I will try my best. तुमको देखा तो ये ख्याल आया, तुमको देखा तो ये ख्याल आया, जिंदगी दो तुम गला साया, तुमको देखा तो ये ख्याल myself, but for Dr. Ravindra Kumar,
sister-in-law is not there, then again I will introduce myself. Sir, I mean, last year in 1981-85 to become graduate. I said, to finish, I got a bank job, Andhra Bank. I settled in Goa and my husband is working in Karnataka Bank. I got my daughter and she is done B.Tech in NITP Surakar and she has done PhD in IIMP Kozhikode. Only about us, not children. ಪಿ ಯು ಸಿ ಅಲ್ಲಿ ಕಾಮರ್ಸ್ ತಗೊಂಡಿರೋದ್ರಿಂದ ಇವರೆಲ್ಲರೂ ಸೇರಿಸ್ಕೊಂಡಿದ್ದಾರೆ. ನಾನು MGM ಅಲ್ಲಿ ಇಂಗ್ಲಿಷ್ ಲೆಕ್ಚರ್ ಆಗಿದೆ. ಐ ಆಮ್ ಬ್ಲಾಸಮ್ ಡಿಸೋಸಾ, ವರ್ಕಿಂಗ್ ಇನ್ ಸಿಂಡಿಕೇಟ್ ಬ್ಯಾಂಕ್ ಆಸ್ ಸೀನಿಯರ್ ಬ್ರಾಂಚ್ ಮ್ಯಾನೇಜರ್ ಇನ್ ಕೆಮ್ಮಣ್ಣು. ಮೈ ಹಸ್ಬೆಂಡ್ ಇಸ್ ಪ್ರೊಫೆಸರ್ ಪೀಟರ್ ಡಿಸೋಸಾ. ಮೈ ನೇಮ್ ಇಸ್ ರೋಶ್ನಿ ಡಯಸ್. ಪ್ರೆಸೆಂಟ್ಲಿ ಐ ಆಮ್ ವರ್ಕಿಂಗ್ ಇನ್ ಕುವೈಟ್ ಆಸ್ HR payroll. Jovita Tarnad is now. I was working in Kuwait for 25 years in HR as employee relations manager. Now back to India, settled here since for 4 years. Hello, namaskara. Nanna Shobha anti. Nanu kalada 15 varshadinda kalaga idu Bengaluru alli irta ide. I'm Iqbal Kutaro. I'm living in Muscat. My husband name is Vincent Kutaro and I like to chat. Thank you. My name is Melan Disoza IV, now Melan Mone. And now I'm settled in Bangalore. My daughter is working there. Before I was in Dubai, I have two daughters. My name is Usha Shetty. I'm from Kalyanpura Gram Panchayat, Karyadarshi and Kartavya University. ನನ್ನ ಗಂಡನ ಹೆಸರು ಜಯರಾಮ್ ಶೆಟ್ಟಿ. ಅವರು ಹೈಡ್ರೋಪೋನಿಕ್ ಎಂಬ ಹೊಸ ಉದ್ಯಮವನ್ನು ಪ್ರಾರಂಭಿಸಿದ್ದಾರೆ. ನನ್ನ ಮಗಳು ಮೇಘಾ ಶೆಟ್ಟಿ, ಅವಳು ಆರ್ಕಿಟೆಕ್ಚರ್ ಇಂಜಿನಿಯರಿಂಗ್ 4ನೇ ವರ್ಷ ಆಗಿ ಈಗ 5ನೇ ವರ್ಷದಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಹಾಗೂ ನನ್ನ ಮಗ ಮನೀಶ್ ಶೆಟ್ಟಿ, ಅವರು ಸೆಕೆಂಡ್ PC ಆಗಿ ಕಂಪ್ಯೂಟರಲ್ಲಿ ಎಜುಕೇಷನ್ ಮಾಡ್ತಾ ಇದ್ದಾರೆ. ಉಷಾ ಅವರು ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಯಾರಿಗಾದ್ರೂ ಏನಾದ್ರೂ ನಾನು ಆರಿದ್ಯ ವಿಜಯ್. ನನ್ನ ಗಂಡ ಸಿಕ್ಕಾಮಟ್ಟಿಗೆ ಇಬ್ಬರು ಮಕ್ಕಳಿದ್ದಾರೆ. ಇಬ್ಬರು ಇಂಜಿನಿಯರಿಂಗ್ ಮಾಡ್ತಿದ್ದಾರೆ ಹಾಗೂ ಇನ್ಸ್ಟಿಟ್ಯೂಷನಲ್ಲಿ ಕಲಿತು ಮಗ ಸೆಕೆಂಡ್ ಹಾಗೂ ಮಗಳು ಪ್ರಥಮ ದರ್ಜೆಯಲ್ಲಿ ಪಾಸ್ ಆಗಿರುತ್ತಾರೆ. ನಾನು ದಿನಕರ್ ಅಂತ 1985 ನಾವು ನಮ್ಮ ಗ್ರಾಜ್ಯುಯೇಷನ್ ಮುಗಿಸಿದ್ವಿ. ಇವತ್ತು ತುಂಬ ನಮ್ಮ ಎಲ್ಲ ಫ್ರೆಂಡ್ಸನ್ನು ನೋಡುವಾಗ ಭಾರಿ ಖುಷಿ ಆಗಿದೆ. ಯಾಕೆ ನಮ್ಮ ವಾಟ್ಸಪ್ಪನ್ನು ನೋಡಿ ಯಾವಾಗಲೇ ಯಾರು ಖುಷಿ ಪಟ್ವಿ. ಈಗ ಎಲ್ಲ ನಾವು ಫೇಸ್ ಟು ಫೇಸ್ ಅಟೆಂಡ್ ಆಗೋದ್ರಿಂದ ಭಾಳ ತುಂಬ ಖುಷಿ ಆಗ್ತಾ ಇದೆ. ಅಲ್ಲದೆ ಹೆಂಗೆ ನೆನಪಿಗೆ ನಮ್ಮ ಪ್ರಿನ್ಸಿಪಲ್ ನಮ್ಮ ಕಾಲೇಜಲ್ಲಿ ನೋಡುವಾಗ ಇನ್ನೂ ಖುಷಿ ಆಗ್ತಾ ಇದೆ. ಯಾಕಂದರೆ ಪ್ರಿನ್ಸಿಪಲ್ ಅಂದರೆ ನನಗೆ ಒಂದು ಆಶ್ಚರ್ಯ. ಸೊ ಹಿಂದೆ ನಮ್ಮ ಫಾದರ್ ಇದ್ರು, ಫಾದರ್ ಇದ್ದಾಗ ಸ್ವಲ್ಪ ಏಜ್ ಇರುತ್ತದೆ ಅವ್ರಿಗೆ, ಇವರು ಹೆಂಗಾಗಿದ್ದಾರೆ. ಸೊ ಈ ಕಾಲೇಜನ್ನು ಇನ್ನು ನಮ್ಮ ಈ ಕಾಲೇಜ್ ಇನ್ನೂ ಸಹ ಒಂದು ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ತಾರೆ. ಹಾಗೆ ಅದರಲ್ಲಿ ನಮ್ಮ ನೇಬರ್, ನಮ್ಮ ಮನೆಯ ನೇಬರ್ ಶೋಭಾ ಮೇಡಮ್ ಜೊತೆ ಸಿಕ್ಕಿದ್ರು. ಅವರು ಗ್ರಾಜ್ಯುಯೇಷನ್ ಮುಗಿದ್ಮೇಲೆ ನಮ್ಗೆ ಕಾಣಲಿಕ್ಕೆ ಸಿಗ್ಲಿಲ್ಲ. ಡಾಲಿ ಒಂದು ಯಾವಾಗಲೂ ನಮ್ಗೆ ಫೋನ್ ಅಲ್ಲಿ ಕಾಂಟ್ಯಾಕ್ಟ್ ಇರ್ತಿದ್ರು, ಮತ್ತೆ ಯಾರು ನಮ್ಗೆ ಸಿಕ್ಕಿದ್ರು ಅವ್ರ ಫೇಸ್ ನೋಡುವಾಗ ತೆರೆಟ್ ಮೇಡಮ್ ಮೊನ್ನೆ ಇದ್ದೆ ಮೊನ್ನೆ ಯಾರು ಮಿಕ್ಕಿರ್ಲಿಲ್ಲ. ಇವತ್ತು ಎಲ್ಲರನ್ನು ನೋಡುವಾಗ ಮುಖ ಎಲ್ಲ ವಾಲಿಬಾಲ್ ಆಗಿದೆ, ಹಾಗಾಗಿ ಯಾರ ಪರಿಚಯ ನಾವು ಬಿಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಸೊ ಇಂಟ್ರೊಡ್ಯೂಸ್ ಮಾಡುವಲ್ಲಿ ಗೊತ್ತಾಯ್ತು ಯಾರು ಯಾರು ಅಂತ ಗೊತ್ತಾಗ್ತಾಯಿತ್ತು. ಸೊ ವೆರಿ ಹ್ಯಾಪಿ. ಆಮೇಲೆ ನನಗೆ ನಾನೀಗ LIC ಲೈಫ್ ಇನ್ಸ್ ಕಾರ್ಪೊರೇಷನ್ ಆಫ್ ಇಂಡಿಯಾದಲ್ಲಿ ಸೀನಿಯರ್ ಬಿಸ್ನೆಸ್ ಅಸೋಸಿಯೇಟ್ ಆಗಿ ಕೆಲಸ ಮಾಡ್ತಿದ್ದೇನೆ. ನನ್ನ ಹೆಡ್ ಕ್ವಾರ್ಟರ್ ತೀರ್ಥಹಳ್ಳಿ ತಾಲೂಕು, ಶಿವಮೊಗ್ಗ ಡಿಸ್ಟ್ರಿಕ್ಟ್. ಸೊ ಲಾಸ್ಟ್ 1996 ಅಲ್ಲಿ ನನಗೆ ಅಪಾಯಿಂಟ್ಮೆಂಟ್ ಆಯಿತು. ಸೊ ಆಫ್ಟರ್ 10 ಇಯರ್ಸ್ ಗ್ರಾಜ್ಯುಯೇಷನ್ ಮುಗಿದ 10 ಇಯರ್ಸ್ ನಂತರ ನನಗೆ ಅಪಾಯಿಂಟ್ಮೆಂಟ್ ಆಯಿತು. ಸೊ ಅಲ್ಲಿ ಸಕ್ಸಸ್ಫುಲ್ ಡೆವಲಪ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಿದ್ದೀನಿ. ಸೊ ನಮ್ಮ ಡಿವಿಜನಲ್ಲಿ 14 ಬ್ರಾಂಚಸ್ ಇದೆ. ದ್ಯಾಟ್ ಬ್ರಾಂಚ್ ನಾನು ನಂಬರ್ 1 ಡೆವಲಪ್ಮೆಂಟ್ ಅವ್ರಲ್ಲಿ ಕೆಲಸ ಮಾಡ್ತಿದ್ದೇನೆ. ಸೊ ನನ್ನನ್ನು ಅಲ್ಲಿ ಅವರು ಐಡೆಂಟಿಫೈ ಮಾಡಿ ಆನರಿಂಗ್ ಮಾಡಿ ಬೇರೆ ಬೇರೆ ಕಡೆ ಕಳಿಸುವಾಗ, ಟ್ರೈನಿಂಗು ಕೋಚಿಂಗ್ ಎಲ್ಲ ಕಳಿಸುವಾಗ ನಮಗೆ ರಿಯಲಿ ನಾನು ಹ್ಯಾಪಿ. ನಮ್ಮ ಎಲ್ಡ ಮೇಡಮ್ ನಾನು ಪಾಠ ಮಾಡುವಾಗ ನಮ್ಮ ಸ್ಟೂಡೆಂಟ್ ನಮ್ಮ ಯಾರು ಕೊಲೀಗ್ಸ್ಗೆ ನಾನು ಜೂನಿಯರ್ಸ್ಗೆ ಪಾಠ ಮಾಡುವಾಗ ನಮ್ಮ ಹಿಂದ ಮೇಡಮ್ ನಮ್ಗೆ ಯಾವಾಗ ನೆನಪಾಗ್ತಿರ್ತಾರೆ. ಅವರ ವಾಯ್ಸ್ ವಿದೌಟ್ ಮೈಕ್ ನಾವು ಇವತ್ತು ಬರ್ತಾರೆ ಡಾನಿಗೆ ಹೇಳ್ತಾರೆ, ನಮ್ಮ ಮೇಡಮ್ ವಾಯ್ಸ್ ನಮ್ಗೆ ಇಲ್ಲಿ ಗೇಟಿಗೆ ಕೇಳ್ತಾ ಇತ್ತು ಆ ಟೈಮಲ್ಲಿ. ಸೊ ಆ ಒಂದು ನೆನಪು ನನ್ಗೆ ಯಾವಾಗಲೂ ಪಾಠ ಮಾಡೋದು ನೆನಪಾಗ್ತಿರ್ತಿತ್ತು. ಹಾಗಾಗಿ ಅವ್ರಿಗೆ ಮತ್ತೊಮ್ಮೆ ಧನ್ಯವಾದ ಮೇಡಮ್. ಹಾಗೆ ನನಗೆ 1997 ಅಲ್ಲಿ ಮ್ಯಾರೇಜ್ ಆಯಿತು. ಸೊ ನನ್ನ ಮಿಸ್ಸಸ್ ಹೌಸ್ ವೈಫ್ ಪ್ರಿಪೇರ್ ಮಾಡಿದೆ.
ಯಾಕಂದ್ರೆ ನಮ್ಮ ಜಾಬ್ ಏನಂದ್ರೆ ಬೆಳಿಗ್ಗೆ 7-9 ಅಂತ ಇರ್ತದೆ, ನಮ್ಗೆ ಟೈಮಿಂಗ್ಸ್ ಇರೋದಿಲ್ಲ. ಸೊ ಹಾಗಾಗಿ ನಮ್ಗೆ ಹೌಸ್ ವೈಫ್ ಬೇಕಾಗಿತ್ತು, ನಾನು ಹೌಸ್ ವೈಫನ್ನು ಅಟ್ರಾಕ್ಟ್ ಮಾಡಿದ್ವಿ. ಹಾಗಾಗಿ ಈಗ 2 children ಮಗ ಈಗ ಸೆಕೆಂಡ್ ಇಯರ್ ಇಂಜಿನಿಯರಿಂಗ್ ಆಯಿತು, ಸೊ 3rd year ಹೋಗ್ಬೇಕು, ಜಾಯ್ನ್ ಆಗಬೇಕು, ಸೆಕೆಂಡ್ ಇಯರ್ ಮುಗಿತು ಅವ್ರದ್ದು. ಹಾಗೆ ಮಗಳು ಈಗ SSLC ಬ್ರಹ್ಮಾವರ ಲಿಟಲ್ ರಾಕ್ ಸ್ಕೂಲಿಗೆ ಹೋಗಿದ್ವಿ, ಇಬ್ಬರು ಸ್ಟಡಿ ಮಾಡಿದ ಅಲ್ಲಿನೇ. ಸೊ ಈಗೇನಾಗಿದೆ, ನಾವು ಮಕ್ಕಳು ಊರ ಸೆಟ್ಲ್ ಆಗಿದ್ದಾರೆ, ನಾನು ತಿಂಗಳಲ್ಲಿ ಒಬ್ಬನೇ ಇದ್ದೇನೆ. ಸೊ ಎವ್ರಿ ವೀಕೆಂಡ್ಗೆ ಅಪ್ ಆ್ಯಂಡ್ ಡೌನ್ ಮಾಡ್ತಾ ಇದ್ದೀನಿ. ಹಾಗಾಗಿ ಇವತ್ತು ನಮಗೆ ಇಂಥ ಒಳ್ಳೆ ಅವಕಾಶ ಸಿಕ್ಕಿದ ತಮಗೆಲ್ಲರಿಗೂ ವಂದಿಸ್ತಾ, ಇಂಥ ಅವಕಾಶವನ್ನು ನಾವು ಮಿಸ್ ಮಾಡ್ಕೊಳ್ಬೇಡ. ನಮ್ಮ ಇನ್ನೂ ನಮ್ಮ ಫ್ರೆಂಡ್ಸ್ ಬೇರೆ ಬೇರೆ ಕಳೀತಾರೆ, ಅವರನ್ನು ನಾವು ನಮ್ಮ ಗ್ರೂಪ್ಗೆ ಸೇರಿಸ್ಕೊಂಡು ನಮ್ಮಲ್ಲಿ ಸಹ ಸಪೋಸ್ ಈಗ ನಮ್ಮಲ್ಲಿ ಯಾರಾದರೂ ತೊಂದರೆಯಲ್ಲಿ ಬಿಟ್ಟರೆ, ಸೊ ಅಂಥವ್ರನ್ನ ನಾವು ಇಮಿಡಿಯೇಟ್ ನಾವು ನಮ್ಮ ಫ್ರೆಂಡ್ಸಲ್ಲಿ ಒಟ್ಟಾಗಿ ಲಿಫ್ಟ್ ಮಾಡಲಿಕ್ಕೆ ಟ್ರೈ ಮಾಡುವ, ಅಥವಾ ಅವ್ರಿಗೆ ಏನಾದರೂ ಸಹಕಾರ ಮಾಡಲಿಕ್ಕೆ ನಾವು ಟ್ರೈ ಮಾಡುವ ಅಂತ ಒಂದು ಅವಕಾಶ ಇದ್ದಾಗ ದಯವಿಟ್ಟು ನಮಗೆ ತಿಳಿಸಿ, ನಾವು ನಿಮ್ಮೊಟ್ಟಿಗೆ ಪಾರ್ಟಿಸಿಪೇಟ್ ಮಾಡ್ತೀವಿ ಅಂತ ಹೇಳ್ತಾ ನಮಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟವರೆಲ್ಲರಿಗೂ ವಂದಿಸ್ತಾ ನನ್ನ ಮಾತು. I'm John Marcel Lewis. I met in 1991, my wife is Holly White, and I have 2 daughters. One is MBBS doctor, the other one is B-Pharma, and both are higher studying in New Zealand. And I did work for 15 years, then after 15 years I did business. Now I started farming, plantation, agriculture, and at present I am certified farmer. Hello, I'm Dinesh Putran. I was just a student here during my second PUC in the year 1982. After my 12th standard, my second PUC, I joined MGM College and finished my graduation there. Then later, I worked with Mr. Oscar Fernandez as his personal secretary in Delhi. In 1992, I started my own business in the name of Putran Gas as an Indian Oil LPG gas distributor. I'm married to Dr. Geeta. She is a practicing gynecologist in Udupi. I got 2 daughters, one is doing MBBS in Shivamogga and the other one is in second PUC in MGM College. Thank you. If anybody wants new gas connection, please meet our customer. Sure. I'm Mohamad Ashiti, working in Mumbai and Alice in Delhi. My wife is Jyoti Shetty. She is working as a senior manager in RBL Bank. My son is Saidev Shetty, is studying in Manipal Jaipur as an automobile engineer. Thank you. Thank Mr. Lawrence Mendoza, then principal. It's my, for some reason. Thank you. Thank you. Hello. ನಾನು ಚಂದ್ರಕಾಂತ್ ಹೇಳಿ, ಇಲ್ಲಿ ಬಟ್ಟೆ ಅಂಗಡಿಯಲ್ಲಿ ಅಕೌಂಟೆಂಟ್ ಆಗಿದ್ದೇನೆ, ATM ಆಗಿದ್ದೇನೆ. ATM ಅಂದರೆ ಅಟೆಂಡರ್ ಟು ಮ್ಯಾನೇಜರ್, ಎಲ್ಲ ಕೆಲಸನೂ ಮಾಡ್ತೇನೆ. ನನ್ನ ಉಪ ಮಗ ಇದ್ದಾನೆ, ಸೆಕೆಂಡ್ ಪಿಯುಸಿಯಲ್ಲಿ ಬರ್ತಾ ಇದ್ದಾನೆ. ಥ್ಯಾಂಕ್ ಯು. ನಮಸ್ಕಾರ, ನಾನು ಕೃಷ್ಣಮೌಲ್ಯ ಅಂತ, ಕರಂಪಳ್ಳಿಯಿಂದ. ನಾನು 22 ವರ್ಷ ಮಣಿಪಾಲ್ ಫೈನಾನ್ಸ್ ಮಹಾರಾಷ್ಟ್ರ ಬೆಸ್ ಅದರಲ್ಲಿ ವರ್ಕ್ ಮಾಡ್ತಾ ಇದ್ದೆ. ಈಗ ಸೆಲ್ಫ್ ಎಂಪ್ಲಾಯ್ಡ್, ಶೇರ್ ಬ್ರೋಕಿಂಗ್ ಮತ್ತು ಮ್ಯೂಚುವಲ್ ಫಂಡ್ ಇಂಟು ಫೈನಾನ್ಷಿಯಲ್ ಅಡ್ವೈಸರ್ ಆಗಿ ಕೆಲಸ ಮಾಡ್ತಿದ್ದೆ. ನನಗೆ ಇಬ್ಬರು ಮಕ್ಕಳು, ಮಗಳು ಫಸ್ಟ್ BCOM MGM ಕಾಲೇಜಲ್ಲಿ ಮಾಡ್ತಾ ಇದ್ದಾರೆ, ಮಗ EMHS-ನಲ್ಲಿ ಕಂಟಿನ್ಯೂ ಆಗ್ತದೆ. ಥ್ಯಾಂಕ್ ಯು. ಎಸ್, ಹಾಯ್, ಆಫ್ಟರ್ ಪಾಸಿಂಗ್ ಔಟ್ from BCOM here of this college, I joined in Syndicate Bank in 1987, worked in Bijapur for 8 years as a clerk, and thereafter got promotion, went to Goa, there I worked for 5 years, then Mysore, again Bijapur, Goa, Gujarat, after that Gujarat, Belgaum, Dharwad, and recently I have come to Udupi, presently working in Syndicate Bank regional office Udupi. About my family, my wife is also working for SBI. Presently they are putting up in Bangalore. I have 2 sons. One is working, studying in first year degree, second and third standard. Presently I am staying in Havanji village, about 15 kilometers from here. I am joined family.
my brother and my mother are staying together. We have a small land, piece of land that we are doing agriculture also. And after passing out, I think in 1987 only I came to your college for a character certificate. Thereafter I never came to this college. But all lecturers who have dedicated for making us our life a successful and responsible person, I am thankful and my sincere gratitude to all of you. Thank you. ನಾನು ಕುಸುಮ ಜೋಶಿ ಅಂತ 1988ರಲ್ಲಿ ನನ್ನ ಮದುವೆಯಾಗಿ ರವೀಂದ್ರ ಶೆಟ್ಟಿ ಅಂತ ನನ್ನ ಮದುವೆಯಾಗಿ ಅವರು ನೆಮಿನ ಅಸೆಸ್ಮೆಂಟ್ ಪ್ರೊಡಕ್ಟ್ ಪ್ರೈವೇಟ್ ಲಿಮಿಟೆಡ್ನಲ್ಲಿ ಸೀನಿಯರ್ ಅಕೌಂಟೆಂಟ್ ಮ್ಯಾನೇಜರ್ ಆಗಿದ್ದು ಕೆಲಸ ಮಾಡಿದರು. ಹೋದ ವರ್ಷ ತಾನೇ ರಿಟೈರ್ಡ್ ಆಗಿದ್ದಾರೆ. ನನಗೆ ಎರಡು ಮಕ್ಕಳು, ಒಬ್ಬಳು ಹುಡುಗಿ ರಶ್ಮಿ ಅಂತ, ಅವಳು ಬಿ ಪಿ ಸಿ ಎ ಕಾಲೇಜಲ್ಲಿ ಮಾಡಿ ಈಗ ಬ್ಯಾರಿಂಗ್ಲಿ ಟೀಚರ್ ಆಗಿದ್ದಾಳೆ. ಮತ್ತೊಬ್ಬ ಮಗ ಬಿ ಇ ಮಾಡಿ ರಾಮಯ್ಯ ಕಾಲೇಜಿನಲ್ಲಿ ಬಿ ಇ ಮಾಡಿ 3 ವರ್ಷ ಎಕ್ಸ್ಟೆನ್ಷನ್ ಕಂಪನಿ ಸರ್ವಿಸ್ ಮಾಡಿ ಈಗ MS ಮಾಡಿಗೆ ಕನ್ನಡದಲ್ಲಿ ಸರ್ವಿಸ್ ಮಾಡ್ತಾನೆ, ಓದ್ತಾ ಇದ್ದಾನೆ. ಮತ್ತು ನಮಗೆ ಈ ಅವಕಾಶ ಮಾಡಿಕೊಟ್ಟ ಜ್ಯೋತಿ, ಜವಿತಾ ಮತ್ತು ಎಲ್ಲ ರಮೇಶ್, ಉದಯ ಮತ್ತು ಅವರಿಗೆಲ್ಲ ನಾನು ವಂದನೆಗಳನ್ನು ತುಂಬ ನಮ್ಮ ಪ್ರೊಫೆಸರ್ ಹಾಗೂ ಮೇಡಮ್ ಅವರದ ಗೀಟಾ ಮೇಡಮ್, ಮಾಲತಿ ಹಾಗೂ ನಾರಾಯಣ ಶೆಟ್ಟಿ ಅವರೆಲ್ಲರಿಗೂ ನಾವು ಮತ್ತೊಮ್ಮೆ ಹೃತ್ಪೂರ್ವಕ ವಂದನೆ ಸಲ್ತಾ ಎರಡು ಮಾತು ಮುಗಿಸ್ತೇನೆ. ಸದಾಶಿವ ಶೆಟ್ಟಿ, ನಾನು JT5 2005 ಬಾಂಬೆ ಮತ್ತು ಗುಜರಾತ್ನಲ್ಲಿ ಬೇರೆ ಬೇರೆ ವ್ಯವಹಾರಗಳನ್ನು ಮಾಡುತ್ತಿದ್ದೆ. ತದನಂತರ ನಾನು 2005 ನಮ್ಮ ನೇಟಿವ್ ಪ್ಲೇಸ್, ನಾವು ಇಲ್ಲೇ ನೇಚಾರಲ್ಲಿ ಇರುವುದು, ನಾವು ಇಲ್ಲಿಯೇ ಸೆಟ್ ಆಗಿದ್ದೇನೆ. ಮತ್ತು ನಾವು ಇತ್ತೀಚೆಗೆ ಜೋವಿಟಾ ಅವರು ನನ್ನ ಕಾಂಟ್ಯಾಕ್ಟ್ ಆಗಿ ನಾನು ಅವರ ಯಾವುದೋ ಒಂದು ವಿಷಯ ಲ್ಯಾಂಡಿನ ವಿಷಯದಲ್ಲಿ ಅವರೊಟ್ಟಿಗೆ ನಾನು ಕಾಂಟ್ಯಾಕ್ಟ್ ಆದೆ. ಅದರ ನಂತರ ವಾಟ್ಸಪ್ ಗ್ರೂಪ್ನಲ್ಲಿ ನನ್ನ ಸೇರಿಸಿದರು. ನಾನು ವಾಟ್ಸಪ್ ಗ್ರೂಪನ್ನು ಯಾವಾಗಲೂ ನೋಡ್ತಾ ಇರ್ತೇನೆ, ಬಟ್ ಅದಕ್ಕೆ ರೆಸ್ಪಾನ್ಸ್ ಮಾಡೋದಿಲ್ಲ. ಯಾಕಂದರೆ ನನಗೆ ತುಂಬ ಕಷ್ಟ ಆಗ್ತದೆ, ನನಗೆ ನಾನು ಅದರಲ್ಲಿ ಭಾಳ ಹಿಂದೆ ಮೊದಲಿಂದ ಹಾಗೆ. ಹಾಗಾಗಿ ಏನಾದರೂ ಮಾತಾಡೋದಿದ್ರು ಫೋನಲ್ಲಿ ಮಾತಾಡಿ, ನಾನು ಅದನ್ನು ಆವಾಗಲೇ ಕ್ಲಿಯರ್ ಮಾಡ್ಕೊಡ್ತೇನೆ. ಎಲ್ಲರ ಆಕ್ಟಿವಿಟೀಸನ್ನು ನಾನು ನೋಡ್ತಾ ಇದ್ದೆ. ಮತ್ತು ಇವತ್ತಿನ ದಿನ ನನಗೆ ತುಂಬ ಖುಷಿಯಾಗಿದೆ, ಯಾಕಂದರೆ ನಾವು ಕ್ಲಾಸಲ್ಲಿ ಇರುವಾಗ ಇಷ್ಟೊಂದು ಸೈಲೆನ್ಸ್ ಆಗಿ ಯಾವಾಗಲೂ ಇರ್ತಾ ಇರಲಿಲ್ಲ. ಇವತ್ತು ಲೆಕ್ಚರ್ಸ್ನವರು ಮತ್ತು ಕಾಲೇಜಿನ ಎಲ್ಲ ಪ್ರಿನ್ಸಿಪಲ್ ಆಗಲಿ ಎಲ್ಲ ಸ್ಟಾಫ್ನವರು ಇವತ್ತು ಸ್ಪೀಚ್ ಮಾಡುವಾಗ ನಾನು ತುಂಬ ಸೈಲೆಂಟ್ ಆಗಿ ಕೂತ್ಕೊಂಡಿದ್ದೆ. ಅದೇ ಒಂದು ಅಚೀವ್ಮೆಂಟ್ ಅಂತ ಹೇಳ್ಬೋದು. ನಾವು ಮೊದಲು ನಾವೆಲ್ಲ ಕೆಲವು ವಿಷಯದಲ್ಲಿ ತುಂಬ ತಪ್ಪು ಮಾಡಿದ್ದಂತ ಇವಾಗ ಅನಿಸ್ತಾ ಇದೆ. ಮೊದಲು ಯಾರು ಹೇಳಿದ್ದು ನಾವು ಕೇಳ್ತಾ ಇರಲಿಲ್ಲ. ಅಲ್ಲ, ನಾನು ಮಾತಾಡೋದ್ರಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಇದ್ರೆ, ಯಾಕಂದ್ರೆ ಎಲ್ಲರೂ ಹೇಳೋ ವಿಷಯನೇ ನಾನು ಹೇಳಿದ್ದೆ. ಮತ್ತು ನಾನು ಪ್ರೊಫೆಷನಲ್ ಆಗಿ ಯಾವುದೇ ಒಂದು ಜಾಬ್ ಮಾಡಿಲ್ಲ, ಎಲ್ಲ ವಿಷಯದಲ್ಲಿಯೂ ಮತ್ತೆ ಎಲ್ಲ ರೀತಿ ಜನರೊಟ್ಟಿಗೆ ನಾನು ಮಿಕ್ಸ್ ಆಗ್ತಾ ಇದ್ದೆ. ಅಂದ್ರೆ ಕೆಳಗಿನ ಲೆವೆಲ್ ಜನರಿಂದ ಹಿಡಿದು ಅದು ಶ್ರೀಮಂತರವರೆಗೂ ನಾನು ಡೈಲಿ ಕಾಂಟ್ಯಾಕ್ಟ್ ಆಗ್ತಾ ಇರ್ತೇನೆ. ಹಾಗಾಗಿ ಯಾವುದೇ ಒಂದು ಜನ ಅಥವಾ ಯಾವುದೇ ಒಂದು ಹಣವನ್ನು ನಾನು ಯಾವುದನ್ನು ನಾವು ಇದು ಮಾಡೋದಿಲ್ಲ, ಫಾಲೋ ಮಾಡೋದಿಲ್ಲ. ಹಾಗಾಗಿ ನಾನು ಎಲ್ಲರೊಟ್ಟಿಗೂ ಯಾವಾಗಲೂ ಸಂತೋಷವಾಗಿರಲಿಕ್ಕೆ ಬಯಸ್ತೇನೆ. ಮತ್ತು ನನಗೆ 1995 ಮ್ಯಾರೇಜ್ ಆಗಿದೆ. ನನ್ನ ಮಿಸಸ್ ಮ್ಯಾಂಗ್ಳೂರಲ್ಲಿ ಇರೋದು. ಅವಳು ಗೀತಾಂಜಲಿ ಶೆಟ್ಟಿ ಅಂತ, ಒಬ್ಬಳೆ ಮಗಳು. ಅವಳು ಈಗ ಗ್ರಾಜ್ಯುಯೇಷನ್ ಆಯಿತು, ಇವಾಗ CA ಅಡ್ಮಿಷನ್ ಮಾಡಿದ್ದಾರೆ ಉಡುಪಿಯಲ್ಲಿ. 85% ಮಾರ್ಕ್ ತಗೊಂಡಿದ್ದಾರೆ, ಒಬ್ಬಳೆ ಮಗಳು. ಇನ್ನು ನಮ್ಮ ಇಂಟ್ರೋಡ್ಯೂಸ್ ಇನ್ನು ತುಂಬ ವಿಷಯ ಹೇಳಲಿಕ್ಕಿದೆ, ಆದರೆ ಇದು ಸಮಯ ಇಲ್ಲ. ಪ್ರಿಪೇರ್ ಆಗಿ ಬರಬೇಕು, ನಾನೇನು ಪ್ರಿಪೇರ್ ಆಗಿರಲಿಲ್ಲ. ಹೆಚ್ಚಾಗಿ ಎಲ್ಲರಿಗೂ ನನ್ನ ಪರಿಚಯ ಇದೆ, ನಾನು ಯಾವಾಗಲೂ ನೋಡ್ತಾ ಇರ್ತೇನೆ. ಇದರಲ್ಲಿ 50% ಜನ ಮಾತ್ರ ನಾನು ಇವತ್ತು ಹೊಸದಾಗಿ ನೋಡುದು. ಮತ್ತೆ ಹೆಚ್ಚಾಗಿ ಎಲ್ಲರೂ ಇವನ್ ಹಿಲ್ಡಾ ಮೇಡಮ್, ಪೀಟರ್ ಸರ್ ಅವರು, ಇವರೆಲ್ಲರೂ ನಾನು ನೋಡ್ತಾ ಇರ್ತೇನೆ. ಅವರು ಇವ್ರು ವಾಕಿಂಗ್ ಹೋಗ್ತಾ ಇರ್ತಾರೆ, ಪೀಟರ್ ಸರ್ ಅವರು ಸಂತೆಗಟ್ಟೆಯಲ್ಲಿ ಅವರು ಕುತ್ಕೊಂಡಿರ್ತಾರೆ. ಮತ್ತೆ ಸಿಂಡಿಕೇಟ್ ಬ್ಯಾಂಕ್ ಮ್ಯಾನೇಜರ್, ನಾನು ಅಲ್ಲಿ ಕಸ್ಟಮರ್.
ನಾನು ಯಾವಾಗಲೂ ಕ್ಯಾಂಪಿನೊಳಗೆ ಹೋಗಿಲ್ಲ, ಹೊರಗೆ ತಂದು ವ್ಯವಹಾರ ಮುಗಿಸ್ಕೊಂಡು ನಾನು ಬರ್ತೇನೆ. ಇವ್ರು ನಾನು ಕ್ಲಾಸ್ಮೇಟ್ ಅಂತ ಹೋಗಿ ಗೊತ್ತೇ ಇರಲಿಲ್ಲ. ಇವತ್ತು ನಮ್ಮ ಅಲ್ಲ, ನನಗೆ ಅಂತ ಏನು ಇದು ಬರಲಿಲ್ಲ, ಅವರ ಒಳಗೆ ಒಂದು ಮಾತಾಡ್ಬಾರ್ದು. ಹಾಗಾಗಿ ಹೊರಗಡೆ ನಮ್ಮ ಕೆಲಸ ಮುಗಿಸ್ಕೊಂಡು ನಾನು ಬರ್ತೇನೆ ಅಂತ ಅವ್ರು ಯಾವಾಗಲೂ ಬಿಸಿ ಆಗಿರ್ತಾರೆ. ಮತ್ತೆ 1985 ನನ್ನ ಗ್ರಾಜ್ಯುಯೇಷನ್ ಮುಗಿಸ್ಲಿಕ್ಕೆ ಆಗಲಿಲ್ಲ. ಗ್ರಾಜ್ಯುಯೇಷನ್ ಫೈನಲ್ ಇಯರ್ಗೆ ಹೋಗಿಲ್ಲ, ನನ್ನ ಮ್ಯಾರೇಜ್ ಆಯಿತು. ನನಗೆ ಮೂರು ಮಕ್ಕಳು, ದೊಡ್ಡವ ಬ್ಯಾಂಗ್ಳೂರಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದಾನೆ, ಸೆಕೆಂಡ್ ಮನ್ ಬ್ಯಾಂಕ್ ಇದ್ದಾನೆ, ಮೂರ್ನೇಳು ಮಕ್ಕಳು ಲಿಟನ್ ಎಂ ಬಿ ಎ ಮಾಡ್ತಾ ಇದ್ದೀನಿ. ನನ್ನ ಹೆಸರು ಸದಾಶಿವ ಕೆ ಅಮೀನ್ ಅಂತ. ನಾನು ವಕೀಲರು ಮತ್ತು ಉಪಿಯಲ್ಲಿ ನೋಟರಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಿಮಗೆ ಏನಾದರೂ ಸಮರ್ಥ ಇದೆ ನೀವು ನನ್ನಲ್ಲಿ ಫೋನ್ ಮಾಡಿ ಬನ್ನಿ. ಮತ್ತೆ ನಿಮ್ಮ ಏನಾದರೂ ಸಮಸ್ಯೆ, ವಕೀಲರದ್ದು ಸಮಸ್ಯೆ ಪರಿಹಾರ ಮಾಡುವ ಆ ಇದರಲ್ಲಿ ನಾನು ನನ್ನ ಪ್ರಯತ್ನ ಮಾಡ್ತೇನೆ. ಮತ್ತೆ ಬೇರೆ ವಿಷಯ ನಿಮಗೆ ಹೆಚ್ಚಿಗೆ ಅವರಿಗೆ ಪರಿಚಯ ನಾನು ಯಾರು ಅಂತ ಹೇಳಿದ್ರೆ ನನ್ನ ಪರಿಚಯವನ್ನು ಅದರಲ್ಲೂ ಕೂಡ ನಮಗೆ ನಾರಾಯಣ ಶೆಟ್ಟರು ನಮಗೆ ಈಗ ಆತ್ಮೀಯರಾಗಿದ್ದಾರೆ. ನಮ್ಮ ಲೆಕ್ಚರಲ್ಲಿ ನಮಗೆ ಅಲ್ಲಿ ಆತ್ಮೀಯರಾಗಿದ್ದಾರೆ. ಹಾಗಾಗಿ ಮತ್ತೆ ನಮ್ಮ ಪ್ರಿನ್ಸಿಪಾಲ್ ನನಗೆ ಹೆಸರು ಮರ್ತೋಯ್ತು ಅವರಿಗೆ ನಾನು ಲಾರೆನ್ಸ್ ಮಂಡೋಲ್ಸ ಅವರಿಗೆ ನಾನು ಧನ್ಯವಾದವನ್ನು ಸರ್ ಮಾಡ್ತೇನೆ. ಈಗ ಇವತ್ತಿನ ಕ್ಯಾಟ್ರಿಂಗ್ ವ್ಯವಸ್ಥೆ ತೆಗೆದುಕೊಂಡ ಸುದೇಶ್ ಭಟ್ ಅವರಿಗೆ ಒಂದು ನಿಮಿಷ ಇಲ್ಲಿ ಬಂದು ನಾನು ರಿಕ್ವೆಸ್ಟ್ ಮಾಡಿ. ಸುದೇಶ್ ಭಟ್ ಫೋಟೋ ಪ್ಲೀಸ್. ಹೆಚ್ಚು ಟೈಮಿಂಗ್ ಬಂದಾಗಿದೆ, ಅದಕ್ಕೆ ನಮ್ಮೆಲ್ಲರ ಪರವಾಗಿ ನಿಮಗೆ ದೊಡ್ಡ ಥ್ಯಾಂಕ್ಸ್ ಹೇಳಬೇಕು. ನಾನು ಟೀಚರ್ಸ್ ಡೇ ದಿನ ನಾನು ಫೇಸ್ಬುಕ್ಕಲ್ಲಿ ಹಾಕೋದಿದೆ, ನನಗೆ ಮುಂದಿನ 5-6 ಜನ್ಮ ಇದ್ದರೆ ನನಗೆ ಕೋಟಿ ಗಟ್ಟಲೆ ಬೇರೆ ಏನು ದುಡ್ಡು ಕೊಟ್ಟರು ಕೂಡ ನಾನು ಪುನಃ ಟೀಚರ್ ಆಗಿಯೇ ಬರೋದು. ಯಾಕಂತ ಹೇಳಿದ್ರೆ ನಮ್ಗೆ ಗೊತ್ತಿಲ್ಲ ಜನ್ಮಗಳು ಇವೆಯಾ ಇಲ್ವಾ ಅಂತ. ಐ ಆಮ್ ಸೋ ಹ್ಯಾಪಿ ದಟ್ ಐ ಬಿಕೇಮ್ ಎ ಟೀಚರ್. ಅದು ಆಕ್ಸಿಡೆಂಟಲ್ ಕೂಡ. ಯಾಕಂತ ಹೇಳಿದ್ರೆ ಬ್ಯಾಂಕ್ ಜಾಬ್ ರೆಡಿ ಇತ್ತು ಸಿಂಡಿಕೇಟ್ ಬ್ಯಾಂಕ್ ಅಲ್ಲಿ, ಆದರೂ ಆಸಕ್ತಿ ಇಲ್ಲದೆ ಆಗ ಕಲ್ಯಾಣಪುರ ಎಲ್ಲಿ ಅಂತ ಗೊತ್ತಿರಲಿಲ್ಲ. ಆದರೂ ಬಂದೆ ಅಪ್ಪನ ಜೊತೆ, ಇಂಟರ್ವ್ಯೂ ಕಾರ್ಡ್ ಲೇಟ್ ಬಂದದ್ದು. ಗುರುರಾಜ್ ಭಟ್ರಿದ್ರು ನೀವು ಬೇಕಂತ ಲೇಟ್ ಬಂದ್ರಿ ಅಂತ ಹೇಳಿದ್ರು. ಆದರೂ ಕೂಡ ಸಂಭವ ಸುಂದರಮ್ ನಾಯ್ಕ್ ಮತ್ತು ಮೂರ್ತಿ ಅವರು ನನಗೆ ಬೇಸರ ಆಗ್ತಾ ಇದೆ, ಮೇಲಿದ್ದಾರೆ ಅವರು, ಅವರೆಲ್ಲ ಕೂತರು ಅರ್ಧ ಗಂಟೆ ಇಂಟರ್ವ್ಯೂಗೆ. ನನಗೆ ಇನ್ನೂ ಗೊತ್ತಿದೆ, ಪೇಪರ್ ಗೋಲ್ಡ್ ಕೇಳಿದ್ರು, ವಾಟ್ ಈಸ್ ಪೇಪರ್ ಗೋಲ್ಡ್ ಅಂತ ಎಲ್ಲ ಆನ್ಸರ್ ಮಾಡಿದ್ದೆ, ಅದೊಂದು ಗೊತ್ತಿರಲಿಲ್ಲ. ಆದರೂ ಬಂದೆ. ಬಂದದತ್ರ ಗುರುರಾಜ್ ಭಟ್ರು ಇಲ್ಲಿ ಮೇಲೆ ಕೆಳಕ್ಕೆ, ನಿಮ್ಗೆ ಗೊತ್ತಿದೆ ಈ ಎರಡು ಕ್ಲಾಸಲ್ಲಿ ಟೀಚ್ ಮಾಡ್ತಾ ಇದೆ, ಎಲ್ಲ ಡಿಗ್ರಿಗೆ ಹಾಕಿದ್ರು, ಮೇಲೆ ಕೆಳಗೆ ಹೋಗುದು ಗುರುರಾಜ್ ಭಟ್ರು ನೋಡ್ಲಿಕ್ಕೆ ಇವ್ರು ಎಂತ ಟೀಚ್ ಮಾಡ್ತಾರೆ ಅಂತ. ಮತ್ತೆ ನಿಮ್ ಕೂಡ ಗೊತ್ತಿದೆ, ಆಗ ನನ್ನ ಟೀಚಿಂಗ್ ಟೀಚಿಂಗೇ ಅಲ್ಲ, ಸೈಟ್ ಆಗ್ರೆಸ್ ಅಲ್ಲಿ ಇಂಗ್ಲಿಷ್ ಬರ್ತಾ ಇತ್ತು. ಲೈಬ್ರರಿಗೆ ಹೋಗಿ ಎಲ್ಲ ಇಂಡಿಯನ್ ಇಕನಾಮಿಕ್ಸ್ ಅದನ್ನ ಇಷ್ಟು ಸ್ಟಾಟಿಸ್ಟಿಕ್ಸ್ ತಂದು ಬರ್ತಿದ್ದೆ. ಮತ್ತೆ ಚಾಲು ಅರ್ಧ ಗಂಟೆ ಉಸಿರಿ ಇಲ್ಲದೆ ಮಾತಾಡೋದು. ಆಗ ನಾನು ಗ್ರಹಿಸೋದು ಈ ಮಕ್ಕಳು ಅರ್ಥ ಮಾಡಿದ್ದಾರ ನನ್ನ ಇಲ್ವ ಅಂತ. ಮತ್ತೆ ಇನ್ನೊಂದು ಮುಖ್ಯ ವಿಷಯ, ಈ ಕ್ರೀಡಾ ಮೇಡ ಮಹಾಲಕ್ಷ್ಮಿ ಅವ್ರು ನನ್ಗೆ ಯಾವ ಚಂದ ಅವ್ರು ಭಾರಿ ಜೋರ್ ಅವಾಗ, ಯಾಕೆ ನಮ್ಮ ಪರಿಸರ ಆಗಿತ್ತು, ನಮ್ಮ ಪರಿಸ್ಥಿತಿ ಕೂಡ ಆಗಿತ್ತು, ನಿಮ್ಗೆ ಗೊತ್ತಿದೆ. ಅದರ ನಂತರ ನಾನು ಭಯಂಕರ ಜೋರು ಅಂತ. ನೀವೆಲ್ಲ ದೊಡ್ಡ ಸಂಖ್ಯೆ ಅಲ್ಲ, ಅದರ ಮೇಲೆ ಕೆಲವು ಹುಡುಗಿಯರಿಗೆಲ್ಲ ನನ್ನ ಹತ್ರ ಭಾರಿ ಕೋಪ.
ಯಾಕಂತ ಹೇಳಿದ್ರೆ ನಾನು ಅವರಿಗೆ ಅತಿ ಹೆಚ್ಚು ಗಮನ ಕೊಡ್ತಿದ್ದೆ, ಯಾಕಂದ್ರೆ ಹುಡುಗಿಯರು ಪಾಪ ಇರ್ತಾರೆ ಅಂತ ಹೆಚ್ಚು ಗಮನ ಹೋಗುದು ಹುಡುಗರಿಗೆ. ಆದ್ರಿಂದ ಹುಡುಗಿಯರಿಗೆಲ್ಲ ನನ್ಗೆ ಇನ್ನೂ ಗೊತ್ತಿದೆ, ಕೆಲವರಿಗೆಲ್ಲ ನನ್ನ ಹತ್ರ ಕೋಪ, ಇವರು ನಮ್ಗೆ ಇದೇನೂ ಇಂಪಾರ್ಟೆನ್ಸ್ ಕೊಡುತ್ತಿಲ್ಲ, ಬೇರೆ ಮ್ಯಾಮ್ ತುಂಬ ಒಳ್ಳೆ ಮಾತಾಡ್ತಿದ್ರು ನಮ್ಮ ಹತ್ರ ಅಂತ. ಮತ್ತೆ ಇನ್ನೊಂದು ಜೋರ್ ಮಾಡ್ತಿದ್ದೆ ನನ್ಗೀಗ ಅನಿಸ್ತದೆ, ಆದರೂ ಕೂಡ ಒಂದು ಒನ್ ವೆರಿ ನೈಸ್ ಥಿಂಗ್ ಅಬೌಟ್ ಆಲ್ ಆಫ್ ಯು, ಐ ಆಮ್ ಇಟರ್ನಲಿ ಗ್ರೇಟ್ಫುಲ್. ಏನಂತ ಹೇಳಿದ್ರೆ ಇವತ್ತಿಗೂ ಕೂಡ ನನಗೆ ನೀವು ಜೋರ್ ಮಾಡಿದವರು, ನೀವು ಬ್ಯಾಡ್ ಟೀಚರ್ ಅಂತ ಯಾರು ಇವತ್ತಿಗೂ ಒಬ್ಬನ ಬಂದು ಇನ್ನೊಬ್ಬನಿಗೆ ಜೋರ್ ಮಾಡಿದ್ದಿ, ನೀನು ಯಾಕೆ ಕ್ಲಾಸಿಗೆ ಬರುವುದಿಲ್ಲ ಅದು ಇದು ಅಂತ ಹೇಳ್ಕೊಂಡು ಅರ್ಧ ಗಂಟೆ ನಿಂತ ಒಂದು ಶಬ್ದ ಮಾತಾಡ್ಲಿಲ್ಲ. ಮತ್ತೆ ಹೊರಗೆ ಬಂದು ಆ ಹುಡುಗ ನಾನಲ್ಲ ಮೇಡಮ್ ಇನ್ನೊಬ್ಬ ಅಂತ. ಆದ್ರೆ ಕ್ಲಾಸ್ ರೂಮ್ ಅಲ್ಲಿ ಅವನು ಚಾರ್ಜು ಹೇಳಲಿಲ್ಲ ಅಂತದ್ದು. 21.5 ವರ್ಷಕ್ಕೆ ಇಲ್ಲಿ ಬಂದಿದ್ದೆ, 60 ವರ್ಷಕ್ಕೆ ಹೋದೆ, ಆದ್ರೂ ನನ್ಗೆ 38.5 ವರ್ಷ ಇಲ್ಲಿ. ಆದ್ರೆ ಕಡೆ ಕಡೆಗೆ ಸ್ವಲ್ಪ ಪಾಪ ಅದೆ, ನಿಮ್ಮ ಹತ್ರ ಹೇಳ್ತೇನೆ, ಕಡೆ ಕಡೆಗೆ ಸ್ವಲ್ಪ ಪಾಪ ಅದೆ. ಆದ್ರೆ ನನ್ನ ಬೆಸ್ಟ್ ಇಯರ್ಸ್ 2 ವರ್ಷ ಎಂ ಕಾಮಿಗೆ ಕ್ಲಾಸ್ ಮಾಡಿದ್ದು ನಾನು. ಏನು ಚಂದ ಆಗ್ತಿತ್ತು ಆ ಕ್ಲಾಸ್, ಈಗ ಕೂಡ ಬಂದು ಕ್ಲಾಸ್ ಮಾಡುವ ಅಂತ ಅನಿಸ್ತದೆ. ಮತ್ತೆ ನಿಮ್ಮ ಬ್ಯಾಚಿನ ಬಗ್ಗೆ ಎಲ್ಲ ಹೇಳೋದಾದ್ರೆ, ಅನ್ಫಾರ್ಚುನೇಟ್ಲಿ ಯು ಹ್ಯಾಡ್ ವೆರಿ ಡಿಫಿಕಲ್ಟ್ ಇಯರ್ಸ್, ಅದು ಗೊತ್ತಿದೆ ನನಗೆ, ಅದು ಎಕ್ಸ್ಪ್ಲೈನ್ ಮಾಡಲಿಕ್ಕೆ ನಾನು ಹೋಗೋದಿಲ್ಲ. ಯು ಹ್ಯಾಡ್ ವೆರಿ ಡಿಫಿಕಲ್ಟ್ ಇಯರ್ಸ್. ನಾನು ಆ ವರ್ಷ ಸೆಕೆಂಡ್ ಬಿಕಾಮಿಗೆ ಪಾಠ ಮಾಡ್ತಾ ಇದ್ದೆ, ಮನೋಹರ್ ಅಂತ ಇತ್ತು, ಭಾರಿ ಇಂಟ್ರೆಸ್ಟ್ ಅವರಿಗೆ, ಮತ್ತೆ ಜಾಯಿನ್ ಇದ್ದಿರ್ಬೇಕು. ಅವಾಗ ಇವರು ನಮಗೆ ಕ್ಲಾಸ್ ಬೇಡ ಅಂತ ಹೋದರು. ಅದರ ನಂತರ 8 ದಿನ ನಾನು ಅವರ ಕ್ಲಾಸಲ್ಲಿ ಮಣಮಣ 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 ಹೀಗೆ ಕ್ಲಾಸ್ ಮಾಡಿದ್ದೆ. ಅವರಿಗೆ ಬೇಸರ, ಎಂತ ಮೇಡಮ್ ಇದು, ಬಂದು ಮಣಮಣ ಮಾಡ್ತೀವಿ ಅದು ಕೇಳಿದೆ. ನಿಮಗೆ ಕ್ಲಾಸ್ ಬೇಕಿದ್ವಲ್ಲ, ಹೋಗಿ ನಾನು ಮಣಮಣವೇ ಮಾಡುದಂತ. ಅದೆಲ್ಲ ನನಗೀಗ ಪಶ್ಚಾತ್ತಾಪ ಆಗ್ತಾ ಇದೆ. ಆದರೆ ಐ ಆಮ್ ಸೋ ಥ್ಯಾಂಕ್ಫುಲ್ ಟು ದ ಆಲ್ಮೈಟಿ ಫಸ್ಟ್ ಫಾರ್ ಕೀಪಿಂಗ್ ಯು ಇನ್ ಸಚ್ ಗುಡ್ ಪೊಸಿಷನ್. ಮಿಲಾಗ್ರೇಸ್ ಕಾಲೇಜಿಂದ ಹೋದ ಮಕ್ಕಳು ಯಾರು ಹಾಳಾಗಲಿ, ಮಿಲಾಗ್ರೇಮ್ ಅವರನ್ನು ಕಾಪಾಡಿದ್ದಾರೆ. ಎರಡನೇದಾಗಿ ನಿಮ್ಮಲ್ಲಿ ಇನ್ಬೋರ್ನ್ ಡಿಸಿಪ್ಲಿನ್ ಇದೆ, ಒಪ್ತೀರಾ ಇಲ್ವಾ? ಇನ್ಬೋರ್ನ್ ಡಿಸಿಪ್ಲಿನ್ ಅದು ಮಿಲಾಗ್ರೇಸ್ ಕಾಲೇಜ್ ಕಲಿಸಿದೆ. ಮತ್ತೆ ಇಲ್ಲಿ ಬಂದ ಮಕ್ಕಳು ಯಾರು ಹಾಳಾಗಲಿಲ್ಲ. ಮತ್ತೆ ಇವತ್ತು ನಿಮ್ಗೆ ನಾವು ಟೀಚರ್ಸ್ ಆಗಿ ಅನಂತ ಅನಂತ ಕೃತಜ್ಞತೆಗಳನ್ನು ಹೇಳ್ಬೇಕು. ಆಗಲೇ ನಾನು ಹೇಳ್ತಾ ಇದ್ದೆ ರಾಮಚಂದ್ರ, ಈಗಿನ ಮಕ್ಕಳಾದ್ರೆ ಇದರ ಕಾಲ ಹುಷಾರು, ನಿಮ್ಮ ಮುಂದೆ ನೋಡಿದ್ರು ಕೂಡ ಅವ್ರು ನಿಮ್ಗೆ ವಿಶ್ ಮಾಡುದಿಲ್ಲ. ಪ್ರೈಮರಿ ಸ್ಕೂಲ್ ಟೀಚರ್ ಅನ್ನು ದಾರಿಯಲ್ಲಿ ನೋಡಿದ್ರೆ ಅವ್ರು ವಿಶ್ ಮಾಡುದಿಲ್ಲ, ತಂದೆ ತಾಯಿ ಹೆದರ್ತಾರೆ. ಅದಕ್ಕೆ ನಾನು ಎಂಕೋ ಮಕ್ಕಳಿಗೆ ಹೇಳ್ತಿದ್ದೆ, ನಿಮ್ಮ ಸುಳಿಕೆ ಸಿಕ್ಕೊಂಡು ಓಡಿ, 1 ತಿಂಗಳು ಓಡ್ಬೇಕು ನೀವು ಅಂತ, ಆಗ ತಿಳಿತದೆ ಅಂತ. ನೀವೆಲ್ಲ ಅಪ್ಪ ಅಮ್ಮಂದಿರು, ಒಳ್ಳೆ ಶೀಲಗಳನ್ನೆಲ್ಲ ಬೆಳೆಸಿದ್ದೀರಿ. ಮತ್ತೆ ಐ ಆಮ್ ಸೋ ಸೋ ಗ್ರೇಟ್ಫುಲ್ ಟು ಯು ಆಲ್ ಫಾರ್ ನಮ್ಮ ಬಗ್ಗೆ ಇಷ್ಟು ಪ್ರೀತಿ ಇಟ್ಟುಕೊಂಡಿದ್ದಕ್ಕೆ. ಅಂಡ್ ಐ ಆಮ್ ಪ್ರೌಡ್ ಟು ಬಿ ಯುವರ್ ಟೀಚರ್. ನಮ್ಮೆಲ್ಲರ ಹೆಸರಲ್ಲಿ ನಿಮಗೆ ದೊಡ್ಡ ಆಶೀರ್ವಾದಗಳು. Even though Neela Madam's voice is very weak, she is a very excellent professor in our college. And like that only our Peter is the very, voice is very, very low. That's why Blossom married him. And he is an accountancy lecturer. Now I request Sharada to give a vote of thanks. ಎಲ್ಲರಿಗೂ ಪ್ರೀತಿಯ ನಮಸ್ಕಾರ. ನನ್ನ ಕಾರ್ಯಕ್ರಮ ಕೊನೆಗೆ ತಾಳವಿದೆ. ನನ್ನ ಕೃತಜ್ಞತೆ ಮೊದಲು ಸಲ್ಲಬೇಕಾದ್ದು ಅಧ್ಯಕ್ಷರಾಗಿದ್ದಂಥ ಡಾಕ್ಟರ್ ವಿನ್ಸೆಂಟ್ ಆಳ್ವ, ಇಲ್ಲಿಯ ಪ್ರಿನ್ಸಿಪಾಲ್ರು. ನಮಗೆ ಬಹುಶಃ ಈ ಸ್ಟೇಜ್, ಈ ರೂಮು, ಯಾವುದೇ ದುಡ್ಡನ್ನು ತಗೊಳ್ಳದೆ ನಮಗೆ ಒದಗಿಸಿದ್ದಾರೆ, ಅವರಿಗೆ ನಮ್ಮ ಮೊದಲ ಕೃತಜ್ಞತೆಗಳು. ಕಾರ್ಯದರ್ಶಿ ಆಗಿರುವಂತಹ ಸೋಫಿಯಾ ಡಯಸ್, ಟ್ರೈನರ್ ಆಗಿರುವಂತಹ ಇವರಿಗೂ ನಮ್ಮ ಕೃತಜ್ಞತೆ. ಸಮರ್ಪಕವಾಗಿ ಮಾಡಿದ್ದಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಜೋವಿಂದನಿಗೆ ಮತ್ತೊಮ್ಮೆ ಮನದೊಮ್ಮೆ ಮತ್ತೆ ಮತ್ತೆ ಧನ್ಯವಾದಗಳು. ಈ ಕಾರ್ಯಕ್ರಮವನ್ನು ಲಾಂಚ್ ಮಾಡಿ ಸಕ್ಸಸ್ಫುಲ್ ಆಗಿ ಮಾಡಿದ್ದಕ್ಕೆ ರಮೇಶಿಗೆ ಧನ್ಯವಾದಗಳು, ಸ್ವಾಗತ ಭಾಷಣ ಮಾಡಿದ್ದಕ್ಕೆ. ಹಾಗೆ ನಮ್ಮ ಎಲ್ಲ ಗುರುಗಳಿಗೆ ಮತ್ತೊಮ್ಮೆ ಧನ್ಯವಾದಗಳು. ರಮೇಲ ಸರ್, ರಾಮಚಂದ್ರ ಸರ್, ನಾರಾಯಣ ಶೆಟ್ಟಿ ಸರ್, ಹಿಂತಾ ಮೇಡಮ್, ಆ ಲಕ್ಷ್ಮಿ ಮೇಡಮ್, ಪೀಟರ್ ಸರ್. ಹಾಗೆ ನಮ್ಮ ಲೈಬ್ರರಿಯನ್ಗೆ ಇನ್ನೂ 2 ಮಾತುಗಳಲ್ಲಿ ಹೇಳಬೇಕು. ನನ್ನ ಬಂಡವಾಳ ಇವತ್ತು ಏನಾದರೂ ಇದ್ರೆ
ಅದು ನಮ್ಮ ಲೈಬ್ರರಿ. ಎಲ್ಲರೂ ಹೇಳ್ತಾರೆ MGM ಕಾಲೇಜ್ ಲೈಬ್ರರಿ ದ ಬೆಸ್ಟ್ ಇನ್ ಉಡುಪಿ ಅಂತ. ಇಲ್ಲ, ನಮ್ಮ ಲೈಬ್ರರಿ ದ ಬೆಸ್ಟ್. ಅದು ಯಾರಿಗೂ ಗೊತ್ತಿಲ್ಲ, ಎಷ್ಟೋ ಜನರಿಗೆ ಗೊತ್ತಿಲ್ಲ. ಅನಂತಮೂರ್ತಿ ಇರ್ಬೋದು, ಕಾರ್ನಾಡ್ ಇರ್ಬೋದು, ಚಿತ್ತಾಲ ಇರ್ಬೋದು, ಪುತಿನ ಇರ್ಬೋದು, ಅದನ್ನ ನನಗೆ ಅವರು ಕೋಶ ಮುಗಿದು ಕೊಟ್ಟಿದ್ದಾರೆ. ಇಲ್ಲ, ಲೈಬ್ರರಿಯ ರೂಲ್ಗಳನ್ನು ವೈಲೇಟ್ ಮಾಡಿ ಅದೇನೆ ಎರಡೇ ಬುಕ್ ಇದ್ರೆ ಇಲ್ಲ ನೀನ್ ತಗೊಂಡು ಓದು, ಯಾಕಂದ್ರೆ ಗೊತ್ತಿತ್ತು ನಾವು ಓದ್ತಾ ಇದ್ರಿಂದ. ವರ್ಡ್ಸ್ ವರ್ತ್ ಕೀಡ್ಸ್ ಅಥವಾ ಏಲಿಯಟ್ ಲಾರೆನ್ಸ್ ಎಲ್ಲರನ್ನ ನನಗೆ ಈ ಲೈಬ್ರರಿ ಒದಗಿಸಿದೆ. ಅದಕ್ಕೆ ನಾನು ಹೆಗಡೆಯವರಿಗೆ ಧನ್ಯವಾದಗಳನ್ನ ನಾನು ವೈಯಕ್ತಿಕವಾಗಿ ಕೊಡ್ತಾ ಇದ್ದೇನೆ. ಹಾಗೆ ಇನ್ನೊಬ್ರು ಇದ್ದಾರೆ ಲೈಬ್ರರಿಯವರು, ಅವರಿಗೂ ನಮ್ಮ ಧನ್ಯವಾದಗಳು. ಹಾಗೆ ನಮ್ಮ ಎಷ್ಟೋ ಕೆಲಸಗಳನ್ನು ಆಫೀಸ್ ಕೆಲಸ ಬರೀ ರಂಗಳೆ ಅದನ್ನು ಆನಂದ್ ಸರ್ ಮಾಡಿಕೊಡ್ತಾ ಇದ್ರು, ಅವರಿಗೂ ನಮ್ಮ ಧನ್ಯವಾದಗಳು. ಹಾಗೆ ಇವತ್ತು ಒಳ್ಳೆಯ ತಿಂಡಿಯನ್ನು ಒದಗಿಸಿದಂತಹ ಸುದೇಶ್ ಭಟ್ ಹಾಗೂ ವಿದ್ಯಾಧರ ಕೆಣಿ ಇವರಿಗೂ ನಮ್ಮ ಧನ್ಯವಾದಗಳು. ಅವರು ನಮ್ಮ ಓಲ್ಡ್ ಸ್ಟೂಡೆಂಟ್ಸ್ ಕೂಡ. ಆಮೇಲೆ ಮತ್ತೊಮ್ಮೆ ನನ್ನ ಎಲ್ಲ ಸ್ನೇಹಿತರಿಗೆ ಎಲ್ಲ ಕ್ಲಾಸ್ಮೇಟ್ಸ್ಗೆ ಧನ್ಯವಾದಗಳು. ಹಾಗೆ ಮಳೆಗೆ ಥ್ಯಾಂಕ್ಸ್ ಹೇಳ್ಬೇಕು ಹೇಳ್ತಾರೆ, ನನಗೆ ಆಗುದಿಲ್ಲ, ಯಾಕಂದ್ರೆ ಮಳೆ ಬರ್ದಿದ್ರೆ ನಂಗೆ ಸರಿ ಆಗ್ಸೇ ಇಲ್ಲ, ಮಳೆ ಬರ್ತಾ ಇರ್ಬೇಕು ಸರ. ಮತ್ತೆ ನಿಮ್ಗೆಲ್ಲರಿಗೆ ನನ್ನ ವೈಯಕ್ತಿಕ ಧನ್ಯವಾದ, ಯಾಕಂದ್ರೆ ನಾನು PUC ಅಲ್ಲಿ ಮಾತ್ರ ಕಾಮರ್ಸ್ ಮಾಡಿದ್ದು, ಆದ್ರೆ ನೀವು ನನ್ನನ್ನು ಬಿಡ್ಲಿಲ್ಲ ನೋಡಿ. ಹಾಗೆ ನೀವು ಹೇಗೆ ನನ್ನನ್ನು ಬಿಡ್ಲಿಲ್ವಾ, ಹಾಗೆ ಒಂದು ರಿಕ್ವೆಸ್ಟ್ ಇದೆ ನನ್ನ ಹತ್ರ. ನಮ್ಮ ಸುತ್ತಮುತ್ತ ಇಲ್ಲಿ ಅನೇಕ ಜನ PE ಅವರು ಇದ್ದಾರೆ, ನಾವು ಯಾಕಿಲ್ಲ ನಾವು ಯಾಕಿಲ್ಲ ಅಂತ ಕೇಳ್ತಾ ಇದ್ದಾರೆ, ಅವ್ರು ನನ್ನ ಹತ್ರ ಸಿಗ್ತಾ ಇದ್ದಾರೆ. ಬಹುಶಃ ನಾವು ಜೋವಿಟಾ ಬಹುಶಃ ಈ ಲೀಡರ್ಶಿಪ್ ತಕೊಂಡೆ, ಜೋವಿಟಾ ಇಲ್ಲೇ ಇರೋದ್ರಿಂದ ಇಲ್ಲಿ ನಾವೆಲ್ಲರೂ ಸಿಕ್ಕುವವರನ್ನ ನಾವು ಸೇರಿಸ್ಕೊಳ್ಳೋದು ಒಳ್ಳೇದು ಅಂತ ನನ್ನ ಅಭಿಪ್ರಾಯ. ಇದನ್ನು ಡಿಸ್ಕಸ್ ಮಾಡಿ ಮತ್ತೆ ತೀರ್ಮಾನ ತಗೊಳ್ಬೋದು, ಯಾಕಂದ್ರೆ ನಮ್ಮ ಗುಂಪು ದೊಡ್ಡಾದಷ್ಟು, ಈಗ ನೀವು ನನ್ನನ್ನು ಸೇರಿಸ್ಕೊಂಡಾಗೆ ಉಳಿದವರನ್ನು ಸೇರಿಸ್ಕೊಂಡು ನಮ್ಮ ಗುಂಪು ದೊಡ್ಡಾದಷ್ಟು ಬಲ ಜಾಸ್ತಿ ಆಗ್ತದೆ ಅಂತ ನನ್ನ ಅಭಿಪ್ರಾಯ. ಮತ್ತೆ ಎಲ್ಲರಿಗೂ ಧನ್ಯವಾದಗಳು. ಯಾರನ್ನಾದ್ರೂ ಬಿಟ್ಟೋಗಿದ್ರೆ ಕ್ಷಮೆ ಇರೋದು.